ಇನ್ನು ಹನಿ ಹನಿ ನೀರಿಗಾಗಿ ಒದ್ದಾಡ್ತಾ ಇದ್ದ ಬೆಳಗಾವಿ ಜಿಲ್ಲೆಯ ಜನರಿಗೆ ತಕ್ಕ ಮಟ್ಟಿಗೆ ಈಗ ಸಮಾಧಾನ ಸಿಕ್ಕಿದೆ. ಯಾಕೆಂದರೆ ಮಹಾರಾಷ್ಟ್ರ ಸರ್ಕಾರ ಕೃಷ್ಣಾ ನದಿಗೆ 1,000 ಕ್ಯೂಸೆಕ್ ನೀರನ್ನು ಹರಿಸ್ತಾ ಇದೆ. ರಾಜಾಪುರ ಬ್ಯಾರೇಜ್ ಮೂಲಕ ನೀರು ಹರಿಸ್ತಾ ಇದ್ದು ಚಿಕ್ಕೋಡಿ, ಅಥಣಿ ಮತ್ತು ರಾಯಭಾಗ ತಾಲೂಕಿನ ಜನ ಸ್ವಲ್ಪ ನಿರಾಳರಾಗಿದ್ದಾರೆ. ಕೃಷ್ಣಾ ನದಿಗೆ ನೀರು ಬಿಡುವಂತೆ ಸಿಎಂ, ಬಿಜೆಪಿ ನಾಯಕರು ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರಿಗೆ ಮನವಿ ಮಾಡಿದ್ದರು. ಹಾಗಾಗಿ ಈಗ 1,000 ಕ್ಯೂಸೆಕ್ ನೀರನ್ನು ಹರಿಸ್ತಾ ಇದ್ದಾರೆ.